ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನೋಡಿ, ಇದು ನಮ್ಮದು ಡ್ರಿಲ್ಲಿಂಗ್ ಮಿಷಿನ್ ಇದೆ. ಇದೇನಾಗಿದೆ ಅಂದರೆ ರನ್ ಆಗ್ತಾಯಿಲ್ಲ. ಕೇಬಲ್ ಹಿಂಗೆ ಅಲ್ಲಾಡಿಸಿದ್ರೆ ಮಾತ್ರ ಬರ್ತಾಯಿದೆ. ಏನು ಸಮಸ್ಯೆ ಆಗಿದೆ ಅಂತ ಗೊತ್ತಾಗಿಲ್ಲ. ಇದನ್ನ ಓಪನ್ ಮಾಡಿ ಒಂದು ಸತಿ ಕಾರ್ಬನ್ನು ಮತ್ತು ಕೇಬಲ್ನ ಎರಡು ಚೆಕ್ ಮಾಡೋಣ ಏನಾಗಿದೆ ಅಂತ. ನೋಡಿ, ಇಲ್ಲಿ ಕಾರ್ಬನ್ ಇದೆ. ನಾವು ಫೈನಲಿ ಇವಾಗ ಪ್ಲಗ್ ಹಾಕಿದ್ರೆ ನಮ್ಗೆ ಏನಂತ ಪ್ರಾಬ್ಲಮ್ ಗೊತ್ತಾಗ್ಬಿಡುತ್ತೆ. ನೋಡಿ, ಇವಾಗ ಪ್ಲಗ್ ಹಾಕಿ ನಾವು ಒಂದು ಸ್ವಲ್ಪ ಚೆಕ್ ಮಾಡೋಣ. ಕಾರ್ಬನ್ ಸ್ಪಾರ್ಕ್ ಇದ್ದರೆ ಸ್ಪಾರ್ಕ್ ತೋರಿಸುತ್ತೆ, ಇಲ್ಲ ಕೇಬಲ್ ಹೋಗಿದ್ರೆ ಕೇಬಲ್ ಗೊತ್ತಾಗುತ್ತೆ. ನೋಡಿ, ಫೈನಲಿ ಕೇಬಲ್ ಹೋಗಿದೆ. ಕೇಬಲಲ್ಲಿ ಬೆಂಕಿ ಬಂತು. ಅದರಿಂದ ನಮಗೆ ಗೊತ್ತಾಯ್ತು. ನೋಡಿ, ಇವಾಗ ಈ ಹೊಸ ಕೇಬಲ್ ಹಾಕೋಣ ಅಂತ ನಾನು ಕೇಬಲ್ ತಂದಿದ್ದೀನಿ. ಇದು ನೋಡಿ, ತುಂಬ ದೊಡ್ಡ ಲೆಂತ್ ಇದೆ. ಲೆಂತ್ ಇರೋ ಕೇಬಲ್ ಬೇಕಾಗಿದೆ. ಅದರಿಂದ ತುಂಬ ಲೆಂತ್ ಕೇಬಲ್ ಹಾಕ್ತಾಯಿದ್ದೀನಿ. ನೋಡಿ, ಇಷ್ಟು ಉದ್ದ ಕೇಬಲ್ ಇದೆ. ಇವಾಗ ಅದ್ರದ್ದು ಹಳೆ ಕೇಬಲ್ ಇದೆಯಲ್ಲ, ಹಳೆ ಕೇಬಲ್ ನೋಡಿ, ಇಲ್ಲಿ ಸ್ಕ್ರೂ ಹಾಕಿ ಟೈಟ್ ಮಾಡಿರ್ತಾರಲ್ಲ, ಅಲ್ಲಿ ಬೆಂಕಿ ಬಂತು, ಸ್ಪಾರ್ಕ್ ಬಂತು, ಸೌಂಡು ನೋಡಿ ಇಲ್ಲಿ ಕಟ್ಟಾಗಿಬಿಟ್ಟಿದೆ. ಇವಾಗ ಅದಕ್ಕೋಸ್ಕರ ನಾವು ಬೇರೆ ಕೇಬಲ್ ತೆಗೆದು ಅದಕ್ಕೆ ಕನೆಕ್ಟ್ ಮಾಡ್ತಾಯಿದ್ದೀವಿ. ಸ್ವಿಚ್ಗೆ ಕನೆಕ್ಟ್ ಆಗುತ್ತೆ, ಎರಡೂ ಸ್ವಿಚ್ ಕಡೆ ಕನೆಕ್ಟ್ ಆಗುತ್ತೆ. ನೋಡಿ, ಇವಾಗ ಪ್ರಾಪರಾಗಿ ಕನೆಕ್ಟ್ ಆಗಿದೆ. ನಾವು ಆನ್ ಮಾಡಿ ಚೆಕ್ ಮಾಡಿದ್ದೀವಿ. ಇವಾಗ ಬ್ಯಾಕ್ ಸೈಡು 3 ಸ್ಕ್ರೂ ಬರುತ್ತೆ. ಸ್ಕ್ರೂ ಹಾಕಿ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಅದಕ್ಕೆ ಕೆಲವೊಂದೊಂದು ಲಾಕ್ ಇರುತ್ತೆ. ಲಾಕೆಲ್ಲ ಕರೆಕ್ಟಾಗಿ ಕುಂಡ್ರಿಸ್ಕೋಬೇಕು. ಲಾಕು ಮತ್ತು ವೈರ್ದೆಲ್ಲ ಇರುತ್ತೆ. ವೈರೆಲ್ಲ ಕರೆಕ್ಟಾಗಿ ಕುಂಡ್ರಿಸ್ಕೊಂಡು ಪ್ರೆಸ್ ಮಾಡಿದ್ರೆ ಇವಾಗ ನೋಡಿ ಲಾಕ್ ಆಗುತ್ತದು. ನೋಡಿ, ವೈರ್ ಕರೆಕ್ಟಾಗಿ ಕೂತಿದೆ. ಮತ್ತು ಈ ಕಡೆ 2 ಸ್ಕ್ರೂ ಬರುತ್ತೆ. ಆ ಸ್ಕ್ರೂನ ಪ್ರಾಪರಾಗಿ ಟೈಟ್ ಮಾಡ್ಕೋಬೇಕು. ನೋಡಿ, ಇವಾಗ ಈ ಮಿಷಿನ್ ಕಂಪ್ಲೀಟಾಗಿ ಕೇಬಲ್ ಚೇಂಜ್ ಆಗಿದೆ. ಕೇಬಲ್ ಚೇಂಜ್ ಆದಮೇಲೆ ರನ್ ಮಾಡು ಚೆಕ್ ಮಾಡಿದ್ವಿ. ಕಂಪ್ಲೀಟಾಗಿ ವರ್ಕಿಂಗ್ ಕಂಡೀಷನ್ ಆಗಿದೆ. ನೋಡಿ, ಇವಾಗ ನಾವು ಇದನ್ನ ಪ್ಯಾನಲ್ನ ಕ್ಲೀನಾಗಿ ಸ್ಕ್ರೂ ಹಾಕಿ ಟೈಟ್ ಮಾಡ್ಕೊಳ್ಬೇಕು. ಎಲ್ಲೂ ಏನೋ ಗ್ಯಾಪ್ ಆಗದಿರ ಮತ್ತು ವೈರೆಲ್ಲ ಸಿಗಾಕೊಳ್ದೇ ಇರೋಂಗೆ ಕಂಪ್ಲೀಟಾಗಿ ಸ್ಕ್ರೂ ಹಾಕಿ ಟೈಟ್ ಮಾಡಬೇಕು. ನೋಡಿ, ನಿಮ್ಮದು ಯಾವ್ದಾದ್ರು ಮಿಷಿನ್ಗಳು ಈ ಥರ ವೈರ್ ಕಟ್ಟಾಗಿರೋದ್ರಿಂದ ಇದಾಗ್ತಾಯಿದ್ರೆ ನೋಡಿ, ಈ ಥರ ಹೊಸ ಕೇಬಲ್ನ ನೀವು ಮನೆಯಲ್ಲೇ ಚೇಂಜ್ ಮಾಡ್ಕೊಳ್ಬೋದು. ಮತ್ತು ಪ್ರಾಪರಾಗಿ ಸ್ಕ್ರೂ ಹಾಕಿ ಎಲ್ಲ ಟೈಟ್ ಮಾಡಬೇಕು. ಅದು ಯಾವ ರೀತಿ ಬಿಚ್ಚಿದ್ರೆ ಆ ರೀತಿಯೇ ಟೈಟ್ ಮಾಡಬೇಕು. ನೋಡಿ, ಇವಾಗ ಟೆಸ್ಟ್ ಮಾಡೋಣ. ಕಂಪ್ಲೀಟಾಗಿ ವರ್ಕಿಂಗ್ ಆಯಿತು, ರೆಡಿ ಆಯಿತು ಈಗ ಕೆಲಸ ಮಾಡೋದಕ್ಕೆ. ಬನ್ನಿ ಹೋಗೋಣ.